हाय हेलो नमस्ते वेलकम बैक टू माय चैनल इदूरिंदा बंद तक्षण लॉग स्टार्ट क्षेत्र दर्शन माड्कोंडु बंद मेले होगुवागा वन टाइम बैगेल्ला पैक माड़ी नीटागी ಎತ್ಕೊಂಡು ಹೋಗಿರ್ತೀವಿ. ಬರುವಾಗೂ ಬಂದ ಮೇಲೆ ಅಪ್ಪ ಇದನ್ನೆಲ್ಲ ಕ್ಲೀನ್ ಮಾಡಬೇಕಲ್ಲ, ಹೆಂಗೆ ಕ್ಲೀನ್ ಮಾಡೋದು ಅಂತ. ಅದಕ್ಕೇ ಇವಾಗ ಒಂದೊಂದೇ ಬೆಡ್ಶೀಟ್ ಆಗಿರ್ಬೋದು, ಒಂದು ಬ್ಲ್ಯಾಂಕೆಟ್ ಆಗಿರ್ಬೋದು, ಎಲ್ಲನೂ ಒಂದೊಂದೇ ನೀಟಾಗಿ ತೆಗೆದು ವಾಶ್ ಮಾಡೋಣ ಅಂತ. ನಾನು ಫಸ್ಟು ಊರಿಂದ ಬಂದ ತಕ್ಷಣ ಅವತ್ತೇ ನೈಟು ಸುಮ್ಮನೆ ಏನೋ ಒಂದು ಊಟ ಮಾಡಿಕೊಂಡು ಮಲಗಿಬಿಡ್ತೀನಿ. ಬೆಳಗ್ಗೆ ಬೇಗ ಎದ್ದು ನಾನು ಮಾಡೋ ಫಸ್ಟ್ ಕೆಲಸನೇ ಎಲ್ಲನೂ ಪ್ರತಿಯೊಂದನ್ನು ವಾಶ್ ಮಾಡ್ತೀನಿ. ನಾನು ಯಾವುದನ್ನು ಬಟ್ಟೆನ ಹಾಗೆ ಕಬೋರ್ಡಲ್ಲಿ ಇಡೋದಾಗಿರ್ಬೋದು, ಬ್ಯಾಗ್ನ ಹೋಗಿ ಹಾಗೆ ಕಬೋರ್ಡಲ್ಲಿ ಇಡೋದಾಗಿರ್ಬೋದು ಮಾಡಲ್ಲ. ಯಾಕಂದರೆ ನಾನು ಎಲ್ಲ ಬಟ್ಟೆನೂ ಮಡಿ ಮಾಡೇ ಇಡ್ತೀನಿ, ಬ್ಯಾಗ್ನೂ ಕೂಡ ಅಷ್ಟೇ. ನಾವಲ್ಲಂದಲ್ಲಿ ಎಲ್ಲಿ ಅಂದ್ರೆ ಅಲ್ಲಿ ಇಟ್ಟಿರ್ತೀವಿ, ಟ್ರೈನಲ್ಲಿ ಅಲ್ಲಿ ಬ್ಯಾಗೇಜ್ ರೂಮಲ್ಲಿ ಇಟ್ಟಿರ್ತೀವಿ, ಎಲ್ಲ ಕಡೆಯೂ ಇಟ್ಟಿರ್ತೀವಿ. ಅದಕ್ಕೋಸ್ಕರ ಅದರಲ್ಲಿ ಅಲ್ಲೆಲ್ಲ ಯಾರ್ಯಾರು ಬಂದಿರ್ತಾರೋ ಏನೇನು ಮಾಡಿರ್ತಾರೋ ಎಲ್ಲ ನೆಗೆಟಿವ್ ಎನರ್ಜಿ ಅದರಲ್ಲಿ ಸೇರಿರುತ್ತೆ. ಅದಕ್ಕೋಸ್ಕರ ನಾವು ಯಾವುದನ್ನು ಬಟ್ಟೆನ ಮಡಿ ಮಾಡ್ದಿರೋ ಕಬೋರ್ಡಲ್ಲಿ ಸೇರ್ಸೋಕ್ಕೆ ಹೋಗಬಾರ್ದು. ಪ್ರತಿಯೊಂದನ್ನು ತೊಗೊಂಡು ಹೋಗಿರೋ ವಸ್ತುನ ಅಂದರೆ ಒಂದೊಂದು ನೀಟಾಗಿ ನೀರು ಹಾಕಿ ಕ್ಲೀನ್ ಮಾಡೋಕ್ಕಾಗಲ್ಲ ನೋಡಿ. ಇವಾಗ ಕಾಸ್ಮೆಟಿಕ್ ಬಾಕ್ಸ್ ಇಟ್ಟೆ, ಅದನ್ನು ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಬೇಕು, ಒಂದು ಗ್ಲಾಸಲ್ಲಿ ನೀರು ತೊಗೊಂಡು ತುಳಸಿ ಎಲೆಗಳನ್ನ ಹಾಕಿ ಆ ನೀರನ್ನ ಅದಕ್ಕೆ ಸಿಂಪಡಿಸ್ಬೇಕು. ಬಟ್ಟೆ ಮಾತ್ರ ಕ್ಲೀನಾಗಿ ನೀರಲ್ಲಿ ಅದ್ದಿ ಮಡಿ ಮಾಡೇ ಇಡಬೇಕು. ಇವಾಗ ಸ್ಯಾರಿ ತೊಗೊಂಡೋಗಿದ್ದೆ, ಸ್ಯಾರಿನೂ ಕೂಡ ಎಲ್ಲನೂ ಪ್ರತಿಯೊಂದನ್ನು ನಾನು ನೀರಲ್ಲಿ ಹಾಕಿ ಮಡಿ ಮಾಡಿ ಇಡ್ತೀನಿ. ವೈಟ್ ಬಟ್ಟೆನೆಲ್ಲ ಸಪ್ರೇಟಾಗಿ ಮಾಡಿ ಒನ್ ಟೈಮ್ ಮಷಿನ್ಗೆ ಹಾಕ್ತೀನಿ. ಫುಲ್ ಕಲರ್ಸ್ ಬಟ್ಟೆನೆಲ್ಲನೂ ಒನ್ ಟೈಮ್ ಮಷಿನಲ್ಲಿ ಹಾಕಿ ವಾಶ್ ಮಾಡಿ, ಕೈಯಿಂದ ವಾಶ್ ಮಾಡೋದು ಯಾವುದೋ ಅದು ಇರುತ್ತೋ ಅದನ್ನು ತ್ರೀ ಪಾರ್ಟ್ಸ್ ಮಾಡ್ಕೋತೀನಿ. ಅಂದರೆ ಮಾತ್ರ ಬಟ್ಟೆಗಳೆಲ್ಲ ಚೆನ್ನಾಗಿರುತ್ತೆ. ತುಂಬ ಸೆನ್ಸಿಟಿವ್ ಆಗಿರೋ ಬಟ್ಟೆಗಳನ್ನ ಎಲ್ಲ ಮಷಿನಲ್ಲೇ ಹಾಕಿಬಿಟ್ರೆ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ. ಮತ್ತು ವೈಟ್ ಬಟ್ಟೆ ಕಲರ್ ಬಟ್ಟೆನೂ ಎಲ್ಲ ಸೇರಿಸಿ ಹಾಕಿಬಿಟ್ರೂ ಕೂಡ ಏನಾಗುತ್ತೆ, ಫುಲ್ ಕಲರ್ ಕಲರಾಗಿ ಹಾಳಾಗಿ ಹೋಗ್ಬಿಡುತ್ತೆ. ಅದಕ್ಕೆ ತ್ರೀ ಪಾರ್ಟ್ಸ್ ಮಾಡ್ತಾ ಇದ್ದೀನಿ. ಕೈಯಿಂದ ವಾಶ್ ಮಾಡೋದು ಬೇರೆ, ಸ್ವಲ್ಪ ನೀರಲ್ಲಿ ಮಡಿ ಮಾಡಿ ಅದ್ದಿ ತೆಗೆಯೋದು ಬೇರೆ, ಮತ್ತು ಮಷಿನಲ್ಲಿ ಹಾಕೋದು ಬೇರೆ. ವೈಟ್ ಒನ್ ಟೈಮು, ಅದೊಂದು ಟೈಮ್ ಹಾಕಿ ಕೈಯಿಂದ ವಾಶ್ ಮಾಡೋದು ಒನ್ ಟೈಮ್ ಅಂತ ತ್ರೀ ಗ್ರೂಪ್ಸ್ ಮಾಡಿ ಅದರಲ್ಲಿ ಹಾಕ್ತಾ ಇದ್ದೀನಿ. ಶ್ರೇಯಾಂಕ್ದಕ್ಕೂ ಎಲ್ಲ ಬ್ರಷು ಪ್ರತಿಯೊಂದನ್ನು ಎತ್ಕೊಂಡೋಗಿದ್ದನ್ನು ಅಷ್ಟೇ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ತಾ ಇದ್ದೀನಿ. ಇದೊಂದು ಮಾಡೋ ತಲೆನೋವು ಕೆಲಸ ಇದು ನೋಡಿ. ಹೊಸದು ಇವನು ಪೇಸ್ಟ್ ಎತ್ಕೊಂಡು ಬಂದಿದ್ದಾನೆ, ನನಗೆ ಸಪ್ರೇಟ್ ಬೇಕು ಅಂತ ಹೇಳಿದ ಮಾತೇ ಕೇಳಲ್ಲ. ಅದಕ್ಕೆ ಅದನ್ನು ನಾನಲ್ಲಿ ಓಪನ್ ಮಾಡಿಸಿಲ್ಲ ಅವನಿಗೆ, ಬೇಡ ಸುಮ್ಮನೆ ಯಾಕೆ ಅಂತ ಹಠ ಮಾಡ್ತಾ ಇದ್ದೆ. ಹಠ ಮಾಡಿದರೆ ಇಟ್ಕೋ ಸುಮ್ಮನೆ ಅಂತ ಹೇಳಿ ಅದನ್ನ ಕವರ್ ಕೂಡ ಬಿಸಾಕ್ತಿದ್ದೀನಿ. ಸುಮ್ಮನೆ ಎಲ್ಲನೂ ಎತ್ಕೊಂಡು ಇದು ಮಾಡೋದಕ್ಕೋಸ್ಕರ ಅದಕ್ಕೆ ಬ್ರಷ್ ಮಾಡಿ ಬ್ರಷ್ ಮಾಡ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾ ಇದ್ದೆ. ಯಾಕಂದರೆ ಅವನು ಟಿ ವಿ ನೋಡ್ಕೊಂಡಿರ್ತಾನೆ, ಇವಾಗ ಬೇರೆ ರಜೆ, ಏನು ಇದು ಮಾಡಲ್ಲ, ನಾನು ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ. ಅದಕ್ಕೋಸ್ಕರ ಎಲ್ಲನೂ ಪ್ರತಿಯೊಂದನ್ನು ತೆಗಿತಾ ಇದ್ದೆ. ಇವಾಗ ಸ್ವಲ್ಪ ಏನಾದರೂ ತರಕಾರಿ ಉಪ್ಪಿಟ್ಟು ಮಾಡ್ತೀನಿ. ಯಾಕಂದರೆ ಯಾವಾಗ್ಲೂ ಆಚೆ ಕಡೆ ತಿಂದು ತಿಂದು ಒಂಥರ ಮನೆ ಊಟ ಯಾವಾಗ ತಿಂತೀನಪ್ಪ ಅಂತ ಅನ್ನಿಸ್ತಾ ಇತ್ತು. ಮಾಡಿ ಮಷಿನ್ಗೆ ಕ್ಲೀನಿಂಗ್ ಮಾಡೋಕ್ಕೆ ಹಾಕಿ ನಾನು ಕಸ ಎಲ್ಲ ಗುಡಿಸಿ ಒರೆಸಿ ಕೈಯಿಂದ ವಾಶ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಸಿ ಬಟ್ಟೆನೆಲ್ಲ ಒಂದು ಕವರಲ್ಲಿ ಹಾಕಿ ಸಪ್ರೇಟಾಗಿ ಇಟ್ಟಿದ್ದೆ. ಯಾಕಂದರೆ ಹಸಿ ಬಟ್ಟೆನೆಲ್ಲ ಮತ್ತು ಈ ಬಟ್ಟೆನಲ್ಲಿ ಸೇರಿಸಿದೆ, ಕಲರೆಲ್ಲ ಇದಾಗತ್ತೆ ಅಂಟ್ಕೊಳತ್ತೆ ಅಂತ ಹೇಳಿ ಪ್ರತಿಯೊಂದನ್ನು ಈ ಥರ ಬ್ಯಾಗ್ ಜೊತೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಬ್ಯಾಗ್ ತೊಗೊಂಡು ಹೋಗಿರ್ತೀನಿ ಏನಾದರೂ ಹಾಕ್ಕೊಳ್ಳೋಕ್ಕೆ, ಹಸಿ ಬಟ್ಟೆ ಹಾಕ್ಕೊಳ್ಳೋಕ್ಕೆ, ಎಕ್ಸ್ಟ್ರಾ ಏನಾದರೂ ಇದು ಮಾಡೋಕ್ಕೆ ಅಂತ. ಅಲ್ಲಿ ತೀರ್ಥಕ್ಷೇತ್ರದಲ್ಲಿ ಏನಾದರೂ ಎತ್ಕೊಂಡಿರ್ತೀನಲ್ಲ ಅದನ್ನು ಕೂಡ ಬೇರೆ ಒಂದು ಸಪ್ರೇಟ್ ಬ್ಯಾಗಲ್ಲಿ ಹಾಕಿರ್ತೀನಿ. ಸೋಪ್ ಅಲ್ಲೇ ತೊಗೊಂಡಿದ್ದೆ, ಮರೆತೋಗಿದ್ದೆ ಸೋಪ್ ತೊಗೊಳಕ್ಕೆ. ಹೋಗುವಾಗ ಬಟ್ಟೆ ಸೋಪು, ಸ್ನಾನ ಮಾಡೋಕ್ಕೆ ಸೋಪು, ಬ್ರಷ್ಷು, ಪೇಸ್ಟು ಎಲ್ಲನೂ ಎತ್ಕೊಂಡು ಹೋಗಬೇಕಾಗಿರುತ್ತೆ.
ನೋಡಿ ಪ್ರತಿಯೊಂದನ್ನು ತೆಗಿತಾ ಇದ್ದೀನಿ ಇಲ್ಲಿ ಇದೆಲ್ಲ ಹೊಸ ಬಟ್ಟೆ ಮೀಶೋನಲ್ಲಿ ತಗೊಂಡಿದ್ದು ಕುರ್ತಾ ಚೆನ್ನಾಗಿ ಆಗಿತ್ತು ನನಗೆ ಒಂದು ಶ್ರೇಯಾಂಕ್ ಒಂದು ನೈಟ್ ಡ್ರೆಸ್ ನಂದು ನೈಟ್ ಡ್ರೆಸ್ ಒಂದು ನಾಲ್ಕೈದು ಪ್ಯಾಂಟು ನಾನೊಂದೆರಡು ಜೀನ್ಸು ಟೀ ಶರ್ಟ್ ಎತ್ಕೊಂಡೋಗಿದ್ದೆ ಒಂದು ಮೂರು ಜೊತೆ ಸಲ್ವಾರ್ ಎತ್ಕೊಂಡೋಗಿದ್ದೆ ಸಾರಿ ಮಾತ್ರ ಒಂದೇ ಎತ್ಕೊಂಡೋಗಿದ್ದೆ ಇವ್ರು ಬನೇನು ಅದೆಲ್ಲ ವೈಟ್ ಕಲರಲ್ಲ ಅದಕ್ಕೆ ವೈಟ್ ಕಲರ್ ಗ್ರೂಪಲ್ಲಿ ಹಾಕ್ತಾಯಿದ್ದೀನಿ ಇದು ಅಷ್ಟೇ ಒಂದು ನೈಟ್ ಅಷ್ಟೇ ಹಾಕ್ಕೊಂಡು ಮಲ್ಕೊಂಡಿದ್ದಲ್ಲ ನೈಟ್ ಡ್ರೆಸ್ ಅದನ್ನ ಕೂಡ ಏನು ಮಷಿನಲ್ಲಿ ಹಾಕಲ್ಲ ಟವಲ್ಸು ನಾಲ್ಕು ಟವಲ್ ಎತ್ಕೊಂಡು ಹೋಗಿದ್ವಿ ಅದನ್ನ ಕೂಡ ಇದು ಸ್ವಲ್ಪ ವೈಟ್ ಶೇಡಲ್ಲಿ ಇರೋದ್ರಿಂದ ಅದರಲ್ಲೇ ಹಾಕ್ತಾಯಿದ್ದೀನಿ ಪ್ಯಾಂಟ್ ಕೂಡ ಸ್ವಲ್ಪ ವೈಟಲ್ಲಿ ಬರುತ್ತಲ್ಲ ಅದಕ್ಕೋಸ್ಕರ ಅದನ್ನು ಉಲ್ಟಾ ಇರೋದನ್ನು ಸೀದಾ ಮಾಡಿಬಿಟ್ಟು ಸುಮ್ಮನೆ ಕೈಯಿಂದ ವಾಶ್ ಮಾಡೋಣ ಅಂತ ಅಲ್ಲಿ ಹಾಕ್ತಾಯಿದ್ದೀನಿ ವೈಟು ವೈಟ್ ಇದರಲ್ಲೇ ಇದು ಮಾಡ್ತಾಯಿದ್ದೀನಿ ತುಂಬ ಕೇರ್ಫುಲ್ಲಾಗಿ ಬಟ್ಟೆಗಳನ್ನ ವಾಶ್ ಮಾಡಬೇಕು ಹೆಂಗಂದ್ರೆ ಹಂಗೆ ವಾಶ್ ಮಾಡೋಕ್ಕೆ ಹೋಗ್ಬಾರ್ದು ಬಿಳಿ ಬಟ್ಟೆಗಳನ್ನೆಲ್ಲ ನೆರಳಲ್ಲೇ ಒಣಗಿಸ್ಬೇಕು ಕಲರ್ ಕಲರ್ ಬಟ್ಟೆನೂ ಅಷ್ಟೇ ಜಾಸ್ತಿ ಬಿಸಿಲಿಗೆ ಹಾಕಿದರೆ ಶೇಡೆಲ್ಲ ಬಂದುಬಿಡತ್ತೆ ಅದಕ್ಕೋಸ್ಕರ ಎಲ್ಲ ಎಷ್ಟೊಂದು ಬಟ್ಟೆ ತೊಗೊಂಡೋಗಿದ್ವಿ ಅಂತಂದರೆ ಯಪ್ಪ ಯಾಕಂದರೆ ನಾಲ್ಕು ದಿನ ಇರಬೇಕಾಗಿತ್ತಲ್ಲ ಅದಕ್ಕೋಸ್ಕರ ನೀಟಾಗಿ ಫೋಲ್ಡ್ ಮಾಡಿ ಮಾಡಿ ಬ್ಯಾಗಲ್ಲಿ ಹಂಗೆ ಇಟ್ಕೊಂಡಿದ್ವಿ ಇವಾಗ ಈ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸಿ ಊಟ ಮಾಡಿಕೊಂಡು ತಿನ್ಕೊಂಡು ಮಧ್ಯಾಹ್ನ ರೆಸ್ಟ್ ಮಾಡಿಬಿಡ್ತೀನಿ ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳಕ್ಕೆ ಬರುತ್ತೆ ಅಂತ ಅನ್ಕೊತಾ ಇದ್ದೀನಿ ನೋಡಿ ಊರಿಂದ ಬಂದ ತಕ್ಷಣ ಇಷ್ಟೊಂದು ಬಟ್ಟೆಗಳು ಫುಲ್ ಹಾಲಲ್ಲಿ ಬಟ್ಟೆ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ ಬ್ರೇಕ್ಫಾಸ್ಟ್ ಮಾಡಬೇಕು ಬಟ್ಟೆ ವಾಷಿಂಗು ಎಲ್ಲ ಆಯಿತು ಫುಲ್ ಒಂದು ಟೂ ಡೇಸ್ ಏನಂದ್ರೆ ಬರೀ ವಾಷಿಂಗ್ ಮಾಡೋದು ಮತ್ತೆ ಅದನ್ನೆಲ್ಲ ಡ್ರೈ ಮಾಡೋದು ಮತ್ತೆ ಫೋಲ್ಡ್ ಮಾಡಿಡೋದು ಇದೇ ಆಯಿತು ಬಂದ ತಕ್ಷಣ ರೆಸ್ಟ್ ಇರಲ್ಲ ಹೋಗುವಾಗೂ ರೆಸ್ಟ್ ಇರಲ್ಲ ಊರಿಗೆ ಹೋಗುವಾಗೂ ರೆಸ್ಟ್ ಇಲ್ಲ ಮತ್ತೆ ಬಂದ ತಕ್ಷಣನು ರೆಸ್ಟ್ ಇರಲ್ಲ ಕೆಲಸ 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 ಇವಾಗ ಸ್ಕೂಲ್ ಇಲ್ಲದೆ ಇರೋ ಕಾರಣ ನನಗೆ ಆರಾಮಾಗಿ ಎಲ್ಲ ಕೆಲಸಗಳನ್ನು ಮಾಡ್ಕೋಬಹುದು ಅಂತ ಹೇಳ್ಬೋದು ಯಾಕೆಂದ್ರೆ ಸ್ಕೂಲ್ ಏನಾದರೂ ಇದ್ದಿದ್ರೆ ಕೆಲಸಗಳನ್ನ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಶ್ರೇಯಾಂಕ್ಗೂ ಇವಾಗ ರಜೆ ನನಗೂ ಕೂಡ ಹಾಲಿಡೇ ಇರೋದ್ರಿಂದ ಎಲ್ಲಾನು ಆರಾಮಾಗಿ ಮಾಡ್ಕೋತಾ ಇದ್ದೀನಿ ಕೆಲಸಗಳನ್ನ ಆಯ್ತು ಇನ್ನೊಂದು ಟೂ ಡೇಸ್ ಮಾತ್ರ ಹಾಲಿಡೇ ಮಂಡೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗತ್ತೆ ಮತ್ತೆ ಅದೇ ಶೆಡ್ಯೂಲ್ ಮತ್ತೆ ಬ್ಯುಸಿ ಆಗ್ಬಿಡ್ತೀವಿ ಇವಾಗ ಊರಿಂದ ಏನೇನು ತಗೊಂಡ್ ಬಂದಿದ್ದೀನಿ ಅಂತ ತೋರಿಸೋಣ ಅಂತ ಅನ್ಕೊಂಡೆ ಅಂದ್ರೆ ನಾನು ಶೃಂಗೇರಿ ಹೊರನಾಡು ಅದೆಲ್ಲ ಹೋಗಿದ್ನಲ್ಲ ಅಲ್ಲೆಲ್ಲ ಏನ್ ತಗೊಂಡ್ ಬಂದಿದ್ದೀನಿ ಏನ್ ಶಾಪಿಂಗ್ ಮಾಡಿದ್ದೀನಿ ಅಂತ ತೋರ್ಸೋಣ ಅನ್ಕೊಂಡೆ ಬನ್ನಿ ನೋಡೋಣ ಏನೇನ್ ತಗೊಂಡ್ ಬಂದಿದ್ದೀನಿ ಅಂತ ಹೇಳಿ ಫಸ್ಟ್ ಬ್ಯಾಗ್ ತಗೊಂಡೆ ನೆಕ್ಸ್ಟ್ ಈ ಸ್ಪೂನ್ ತಗೊಂಡ್ ಬಂದಿದ್ದೀನಿ ಯಾಕಂದ್ರೆ ಜಾತ್ರೆಗೆ ಹೋಗಿ ಪಾತ್ರೆ ತರಬೇಕಂತೆ ಶೃಂಗೇರಿನಲ್ಲಿ ಜಾತ್ರೆ ಇತ್ತು ಅದಕ್ಕೋಸ್ಕರ ಜಾಸ್ತಿ ಯುಟೆನ್ಸಿಲ್ಸ್ ಇತ್ತು ನಾನು ಅದಕ್ಕೆ ಇದು ಸ್ಪೂನ್ ತಗೊಂಡ್ ಬಂದೆ ಸ್ಪೂನ್ ಚೆನ್ನಾಗಿತ್ತು ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ಗೆ ಇದೇ ಸ್ಪೂನ್ ಜಾಸ್ತಿ ಇದೆ ಇದು ಏನಾದ್ರೂ ಕರಿದ ಐಟಮ್ ಎಲ್ಲ ಮಾಡ್ತೀವಲ್ಲ ಅವಾಗ ತಗ್ಗೆ ಚೆನ್ನಾಗಿದೆ ಅಂತ ಹೇಳಿ ಇದನ್ನ ತಗೊಂಡೆ ತುಂಬಾ ದೊಡ್ಡದಿದೆ ತಗ್ಗೆದ ಆತರ ಎರಡಿದೆ ಒಂದು ಚಿಕ್ಕದ್ ತಗೊಂಡ್ ಬಂದಿದ್ದೆ ಅದಕ್ಕೋಸ್ಕರ ಅದಷ್ಟೊಂದು ದೊಡ್ಡದು ಇರೋ ಕಾರಣ ಇದೊಂದು ಚಿಕ್ಕದಿರ್ಲಿ ಅಂತ ಹೇಳ್ಬಿಟ್ಟು ಈ ಮೂರು ಸ್ಪೂನ್ನ ತಗೊಂಡ್ ಬಂದೆ ಅಲ್ಲಿ ಇದನ್ನ ತಗೊಂಡಿದ್ದು ಶೃಂಗೇರಿನಲ್ಲೇ ತಗೊಂಡೆ ನಾನು ಯಾಕಂದ್ರೆ ಅಲ್ಲಿ ಜಾತ್ರೆ ಇತ್ತಲ್ವಾ ತುಂಬಾ ಚೆನ್ನಾಗಿರೋದಿತ್ತು ನಾನೇನ್ ಜಾಸ್ತಿ ತರಲಿಲ್ಲ ಪಿಂಗಾಣಿ ಐಟಮ್ಸ್ ತುಂಬಾ ಚೆನ್ನಾಗಿತ್ತು ನಾವು ಟ್ರಾವೆಲಿಂಗ್ ಮಾಡೋದು ಬ್ಯಾಗ್ ಆಚೆ ಕಡೆ ಈಚೆ ಕಡೆ ಹಾಕೋದು ಜಾಸ್ತಿ ಹಾಕೋದ್ರಿಂದ ಬೇಡ ಹೊಡೆದ್ರೆ ಮತ್ತೆ ಬೇಜಾರಾಗತ್ತೆ ಮನೆಗೆ ತಂದ್ರೆ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಇತರ ಸ್ವಲ್ಪ ಏನು ಆಗದಿರೋ ಅಂತ ಐಟಮ್ಸ್ ತರೋಣ ಅಂತ ಹೇಳ್ಬಿಟ್ಟು ತಗೊಂಡ್ ಬಂದೆ ಇದು ಮೂರು ಸ್ಪೂನ್ ತಗೊಂಡ್ ಬಂದಿದ್ದೀನಿ
ಅಷ್ಟು ಚೆನ್ನಾಗಿದೆ ರೈಸ್ ಹಾಕಕ್ಕೆ ಈ ತರ ಸಾಗು ಈ ತರ ಏನಾದರೂ ಬಜ್ಜಿ ಏನಾದರೂ ಕರೆದ್ರೆ ಅಂತ ಹೇಳಿ ಇದು ಬಂದು ನನಗೇನೋ ಕಡಿಮೆ ಅನಿಸ್ತು 100 ರೂಪೀಸ್ ಗೆ 3 ಸ್ಪೂನ್ಸ್ ಇದು 100 ರೂಪೀಸ್ ಗೆ 3 ಇತ್ತು ಇದನ್ನ ತಗೊಂಡು ಬಂದಿದ್ದೀನಿ ನೆಕ್ಸ್ಟ್ ಬ್ಯಾಗ್ ತಗೊಂಡು ಬಂದಿದ್ದೀನಿ ಇದು ಆಕ್ಚುಲಿ ಗಿಫ್ಟ್ ಒಬ್ಬರಿಗೆ ಕೊಡಕ್ಕೆ ನಾನು ಹೈದರಾಬಾದ್ ಹೋಗಾಗ ಹುಡುಗು ತಂದಿದ್ದೆ ಅವಳಿಗೆ ಮಾತ್ರ ಮಿಸ್ ಮಾಡಿದ್ದೆ ಅದಕ್ಕೋಸ್ಕರ ಈ ಟೈಮ್ ನಾನು ಯಾವಾಗಲೂ ಎಲ್ಲರೂ ಗಿಫ್ಟ್ ಕೊಡ್ತಾ ಇರ್ತೀನಲ್ಲ ಒಂದೊಂದು ಕಡೆ ಹೋದಾಗ ಒಬ್ಬೊಬ್ಬರಿಗೆ ತಂದು ಕೊಟ್ಟರಾಯ್ತು ಅಂತ ಹೇಳಿ ನಾನು ಇಲ್ಲಿ ಇವಳಿಗೆ ಈ ಬ್ಯಾಗ್ ಕೇಳಿದ್ಲು ಅವಳು ಇಯರಿಂಗ್ಸ್ ಅದೆಲ್ಲ ಹಾಕೊಳ್ಳಲ್ಲ ಅವಳಿಗೆ ಇಷ್ಟ ಆಗಲ್ಲ ಅದಕ್ಕೋಸ್ಕರ ಅವಳು ಬ್ಯಾಗ್ ಬೇಕಿತ್ತು ನನಗೆ ಅಂತ ಹೇಳಿದ್ಲು ಅದಕ್ಕೋಸ್ಕರ ಅವಳಿಗೆ ಈ ಬ್ಯಾಗ್ ತಗೊಂಡೆ ಸ್ಲಿಮ್ ಬ್ಯಾಗ್ ಚೆನ್ನಾಗಿದೆ ಇದನ್ನ ಶೃಂಗೇರಿನಲ್ಲೇ ತಗೊಂಡಿದ್ದು ಇದರ ಪ್ರೈಸ್ ಬಂದ್ಬಿಟ್ಟು 250 ರೂಪೀಸ್ ಕೊಟ್ಟೆ ನಾನು ಅಲ್ಲಿ ನೋಡಿ ಈ ತರ ಇದೆ ಬ್ಯಾಗು ಈ ತರ ಎಷ್ಟು ಉದ್ದ ಬೇಕಾದ್ರೂ ಉದ್ದ ಮಾಡ್ಕೋಬಹುದು ಇಲ್ಲಾಂದ್ರೆ ಈ ತರನು ನಾವು ಕ್ಯಾರಿ ಮಾಡ್ಕೋಬಹುದು ಅಡ್ಜಸ್ಟ್ಮೆಂಟ್ ಇದೆ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬಹುದು ಇಲ್ಲಿ ಇದು ಪೂರ್ಣಿಮಾಗೆ ಕೊಡಕ್ಕೆ ಅಂತ ತಗೊಂಡ್ ಬಂದಿದ್ದೀನಿ ನೆಕ್ಸ್ಟ್ ಸ್ವಲ್ಪ ದೇವ್ರ ವಿಗ್ರಹ ತಗೊಂಡ್ ಬಂದೆ ತೋರಿಸಿ ಇದ್ರಲ್ಲೇ ಇಟ್ಟಿದ್ದೆ ದೇವ್ರ ವಿಗ್ರಹ ಅಂದ್ರೆ ಆಚೆಕ ಈಚೆ ಕಡೆ ಇಟ್ಟರೆ ಒಂಥರ ಆಗತ್ತೆ ಅಂತ ಹೇಳಿ ತೋರಿಸ್ತೀನಿ ಯಾವ ತರ ಇದೆ ಅಂತ ಹೇಳಿ ಪ್ಯಾಕ್ ಮಾಡ್ಕೊಟ್ಟಿದ್ದಾರೆ ಇನ್ನೊಂದಿತ್ತು ಎರಡು ಇದ್ರಲ್ಲ ಪ್ಯಾಕ್ ಮಾಡ್ಕೊಟ್ಟಿದ್ದಾರೆ ಅಂತ ಅನ್ಕೊಂತೀವಿ ನೋಡೋಣ ಇವಾಗ ಓಪನ್ ಮಾಡೋಣ ಯಾವ ದೇವ್ರ ವಿಗ್ರಹ ತಂದಿರ್ಬೋದು ಅಂತ ಗಿಸ್ ಮಾಡಿ ಕಮೆಂಟ್ ಅಲ್ಲಿ ತಿಳಿಸಿ ನೋಡೋಣ ಓಪನ್ ಮಾಡ್ತೀನಿ ಕಾಣಿಸ್ತಾ ಇದೆಯಾ ಅನ್ನಪೂರ್ಣೇಶ್ವರಿ ವಿಗ್ರಹ ಹೊರನಾಡಲ್ಲಿ ತಗೊಂಡಿದ್ದು ಅನ್ನಪೂರ್ಣೇಶ್ವರಿದು ಈ ತರ ಸ್ಪೂನ್ ಕೈಯಲ್ಲಿ ಇಟ್ಕೊಂಡು ಕೂತ್ಕೊಂಡಿರೋ ಅಂತ ವಿಗ್ರಹ ಇದು ತುಂಬಾ ಚೆನ್ನಾಗಿದೆ ಆಕ್ಚುಲಿ ಈ ತರ ಅನ್ನಪೂರ್ಣೇಶ್ವರಿ ವಿಗ್ರಹನ ಮನೆಯಲ್ಲಿ ನಾವು ಒಂದು ಅಕ್ಕಿ ಏನಿರತ್ತಲ್ಲ ಅದನ್ನ ಒಂದು ಚಿಕ್ಕದಾಗಿರೋ ಒಂದು ಸಿಲ್ವರ್ ಆಗಿರ್ಬೋದು ಇಲ್ಲ ಅಂತ ಅಂದ್ರೆ ಒಂಥರ ಹಿತ್ತಾಳೆ ಬರುತ್ತಲ್ಲ ಅದಾಗಿರ್ಬೋದು ಅದರಲ್ಲಿ ಹಾಕಿ ಇದನ್ನ ಈ ವಿಗ್ರಹನ ಅದರಲ್ಲಿಟ್ಟು ಪೂಜೆ ಮಾಡಿದ್ರೆ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ ಎಲ್ರು ನನಗೂ ತುಂಬಾ ದಿನದಿಂದ ಆಸೆ ಇತ್ತು ಈ ತರ ಪೂಜಾನಲ್ಲಿ ಇಡಬೇಕು ಈ ತರ ಪೂಜೆ ಮಾಡಬೇಕು ಅನ್ನಪೂರ್ಣೇಶ್ವರಿ ಯಾವಾಗ್ಲೂ ಮನೇಲಿ ಇರಬೇಕು ವಿಗ್ರಹ ಇರಬೇಕು ಅಂತ ಬೆಟರ್ ಫೋಟೋ ತರೋದಕ್ಕಿಂತ ಈ ತರ ವಿಗ್ರಹ ತಂದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ತಗೊಂಡ್ ಬಂದೆ ಹೇಗಿದೆ ವಿಗ್ರಹ ಅಂತ ಹೇಳಿ ಈ ತರ ಕೈನಲ್ಲಿ ಸ್ಪೂನ್ ಹಿಡಿದಿರೋದು ಈ ತರ ಅಮ್ಮನವ್ರು ಕುತ್ಕೊಂಡಿರೋದು ಯಾವಾಗ್ಲೂ ಇದು ವಿಗ್ರಹ ಬಂದ್ಬಿಟ್ಟು ನಮ್ ಕೈ ಮುಷ್ಟಿ ಒಳಗಡೆನೆ ಇರಬೇಕು ಈ ತರ ಇಲ್ಲಾಂದ್ರೆ ನಮ್ಗೆ ಇದು ಹೆಬ್ಬೆಟ್ಟು ಇದೆಯಲ್ಲ ನಮ್ ಹೆಬ್ಬೆಟ್ಟು ಇಷ್ಟಿದೆ ನೋಡಿ ನನ್ನ ಹೆಬ್ಬೆಟ್ಟು ಗಾತ್ರ ಇಷ್ಟು ಇಲ್ಲ ಈ ತರ ಮುಚ್ಚಿದ್ರೆ ಆಚೆ ಕಡೆ ಬರಬಾರ್ದು ನಮ್ ಕೈ ಏನಿರತ್ತಲ್ಲ ಇದ್ರೊಳಗಡೆನೆ ಇರ್ಬೇಕು ಇದು ಆಚೆ ಕಡೆ ಬರಬಾರ್ದು ಈ ತರ ಮುಚ್ಚಿದ್ರೆ ಇಷ್ಟು ವಿಗ್ರಹನ ಮಾತ್ರ ಮನೇಲಿಟ್ಟು ಪೂಜೆ ಮಾಡಕ್ಕೆ ಬರತ್ತೆ ಜಾಸ್ತಿ ದೊಡ್ಡ ನಾವು ದೊಡ್ಡ ವಿಗ್ರಹ ಇಟ್ಟು ಮಾಡಿದ್ರೆ ಅದಕ್ಕೆಲ್ಲ ತುಂಬಾ ನಿಯಮಗಳಿದೆ ಅದೆಲ್ಲ ನಮ್ಗೆ ಪಾಲ್ಸಕ್ಕಾಗಲ್ಲ ಮಾಡಕ್ಕಾಗಲ್ಲ ಅದಕ್ಕೋಸ್ಕರ ನಾವು ಮಾಡಕ್ ಹೋಗ್ಬಾರ್ದು ಮನೇಲಿ ಯಾವುದೇ ಒಂದು ವಿಗ್ರಹ ಇಟ್ಟು ಪೂಜೆ ಮಾಡ್ತೀವಿ ಅಂತ ಅಂದ್ರೆ ಅದಕ್ಕೋಸ್ಕರ ನಾವು ಇಷ್ಟು ಪುಟಾಣಿ ವಿಗ್ರಹಗಳನ್ನ ಮಾತ್ರ ನಾವು ಇಟ್ಟು ಪೂಜೆ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ ಹೇಗ್ ಕಾಣಿಸ್ತಾ ಇದೆ ವಿಗ್ರಹ ಹೇಗಿದೆ ಅಂತ ಹೇಳಿ ಈ ತರ ಕೈಯಲ್ಲಿ ಸ್ಪೂನ್ ಹಿಡ್ದಿರೋ ವಿಗ್ರಹ ಇದು ಇದು ಕೂಡ ಅಷ್ಟೇ ಇದು ಸೇಮ್ ಇದು ಅನ್ನಪೂರ್ಣೇಶ್ವರಿನೇ ಇದು ನಂಗೆ ನಮ್ ಮಾಮಿ ಹೇಳಿದ್ರು ನನ್ಗ್ ಬೇಕು ನನ್ಗೂ ಇಟ್ಟು ಪೂಜೆ ಮಾಡಕ್ಕೆ ತಗೊಂಡ್ ಬಾ ಅಂತ ಹೇಳಿ ಅದಕ್ಕೋಸ್ಕರ ಅವ್ರಿಗೆ ತಗೊಂಡೆ ಇದನ್ನ ಇದು ಒಂದು ಪುಟಾಣಿ ಅನ್ನಪೂರ್ಣೇಶ್ವರಿ ಮತ್ತೆ ಇದು ಬಂದ್ಬಿಟ್ಟು ನನ್ಗೆ ಅಂತ ತಗೊಂಡಿರೋದು ಮನೇಲಿ ಇಟ್ಟು ಪೂಜೆ ಮಾಡಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ ಹೇಗಿದೆ ಅಂತ ಇದೆರಡು ವಿಗ್ರಹ ತಗೊಂಡೆ
ಮತ್ತೆ ಇದು ಶ್ರೇಯಾಂಕ್ಗೆ ಅಂತ ತಗೊಂಡಿರೋದು ಅವನು ಏನು ತಗೊಂಡಿರಬಹುದು ಅಂತ ಗೆಸ್ ಮಾಡಿ ನೋಡೋಣ ಎಷ್ಟು ಜನ ಗೆಸ್ ಮಾಡ್ತೀರಾ ಅಂತ ಹೇಳಿ ಓಪನ್ ಮಾಡೋಣ ಇವಾಗ ಪುಟಾಣಿ ಎಲಿಫೆಂಟ್ ತಗೊಂಡಿದ್ದಾನೆ ಅವನು ಆಕ್ಚುಲಿ ಇದು ಬಂದ್ಬಿಟ್ಟು ಲಕ್ಷ್ಮೀ ಪ್ರತೀಕ ಅಂತ ಹೇಳ್ತಾರೆ ನನಗೆ ಏನು ಅಂತ ಅಂದ್ರೆ ಏನಪ್ಪ ನೆನಪಿಗೆ ಬರ್ತಾ ಇಲ್ಲ ನನಗೆ ಅದು ಒಂದು ಇಷ್ಟೇ ಸಿಲ್ವರ್ ಅಲ್ಲಿ ಎಲ್ಲಾನು ಲಕ್ಷ್ಮಿ ಏನೇನು ಐಟಮ್ಸ್ ಇಷ್ಟ ಅದೆಲ್ಲ ಹಾಕ್ಬಿಟ್ಟು ಕುಂಚಂ ಸಾರಿ ಆ ಕುಂಚಂ ಅಲ್ಲಿ ಇಟ್ಟು ನನಗೆ ಆ ಪೂಜೆ ಮಾಡುವಾಗ ಆ ತಟ್ಟೆನಲ್ಲಿ ಇದು ಬೇಕಿತ್ತು ಇಡಕ್ಕೆ ಲಕ್ಷ್ಮೀ ಪಾದ ಹತ್ರನು ಇಡ್ಬೋದು ಮತ್ತೆ ಆ ಕುಂಚಂ ಅಲ್ಲಿನು ಇದನ್ನ ಇಡ್ಬೋದು ಇಟ್ಬಿಟ್ಟು ಪೂಜೆ ಮಾಡ್ಬೋದು ಆನೆ ಯಾವಾಗ್ಲೂ ಒಂಥರ ಬಾಂಡಿಂಗ್ ಈ ತರ ಸೊಂಡಿಲು ಮೇಲೆ ಇರೋ ಆನೆನ ಮನೆಯಲ್ಲಿ ಈ ತರ ಗೋಡೆಗ್ನು ಸ್ಟಿಕರ್ ತರ ಹಾಕ್ತಾರೆ ಫೋಟೋ ತರ ಹಾಕ್ತಾರೆ ಈ ತರ ವಿಗ್ರಹನು ಇಡ್ತಾರೆ ನೋಡಿರ್ಬೋದು ನೀವು ಪ್ರತಿಯೊಬ್ಬರು ಮನೆಯಲ್ಲೂ ವಾಲ್ಗೆ ಹಾಕಿರ್ತಾರೆ ಇಲ್ಲ ಇಷ್ಟು ದೊಡ್ಡ ದೊಡ್ಡ ಇಷ್ಟು ದೊಡ್ಡ ದೊಡ್ಡದಿತ್ತು ಆನೆ ನನ್ಗೆ ಶ್ರೇಯಾಂಕ್ ಅದು ಬೇಕು ಅಂತ ಹೇಳ್ತಾ ಇದ್ದ ಬಟ್ ಅದು ತುಂಬಾ ಕಾಸ್ಟ್ಲಿ ಇತ್ತು ಅದಕ್ಕೋಸ್ಕರ ನಾನು ಬೇಡ ತುಂಬಾ ಕಾಸ್ಟ್ಲಿ ಪುಟಾಣಿ ವಿಗ್ರಹ ಇಟ್ಕೊಳ್ಳೋಣ ಮತ್ತೆ ಮುಂದೆ ನೋಡಿದ್ರಾಯ್ತು ಅಂತ ಹೇಳಿ ನಾನು ಇಷ್ಟು ಪುಟಾಣಿ ವಿಗ್ರಹ ತಗೊಂಡ್ಬಂದೆ ದೇವ್ರ ಮನೆಯಲ್ಲೂ ಲಕ್ಷ್ಮೀ ಪಕ್ಕ ಇಡಕ್ ಬರತ್ತೆ ಅಂತ ಹೇಳಿ ನೀವ್ ಯಾವಾಗ್ಲೂ ನೋಡ್ಬೋದು ಕಾಮಾಕ್ಷಿ ದೀಪನ ಕಾಮಾಕ್ಷಿ ಅಮ್ಮನವ್ರ ಪಕ್ಕನೂ ಈ ತರ ಆನೆಗಳಿರುತ್ತೆ ಅಂದ್ರೆ ಇದು ಲಕ್ಷ್ಮೀ ಪ್ರತೀಕ ಅಂತ ಬಟ್ ಇದನ್ನ ಈ ತರ ವಿಗ್ರಹ ಮನೆಯಲ್ಲಿ ಇಡೋದ್ರಿಂದ ಬಾಂಡಿಂಗ್ ಚೆನ್ನಾಗಿರತ್ತೆ ಅಪ್ಪ ಮಕ್ಕಳದು ಮತ್ತೆ ತುಂಬಾ ಚೆನ್ನಾಗತ್ತೆ ಬಾಂಡಿಂಗು ಮತ್ತೆ ಆಯುಷ್ಯ ವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ ಅದಕ್ಕೋಸ್ಕರ ಈ ತರ ಸೊಂಡಿಲು ಮೇಲಿರೋಂತ ಆನೆನ ಮನೇಲಿ ಇಟ್ಟು ಪೂಜೆ ಮಾಡಿದ್ರೆ ಚೆನ್ನಾಗತ್ತೆ ಅಂತ ನನಗೆ ಗೊತ್ತಿತ್ತು ನನ್ಗೆ ತಗೋಬೇಕು ತಗೋಬೇಕು ಅಂತ ಶ್ರೇಯಾಂಕ್ ಆನೆ ನೋಡಿದ ತಕ್ಷಣ ಒಂದು ಟಾಯ್ ತರ ನನ್ಗೆ ಇದು ಬೇಕು ಎಲಿಫೆಂಟು ಅಂತ ಹೇಳ್ತಾ ಇದ್ದ ನನ್ಗೆ ಅವ್ನ್ ಸುಮ್ನೆ ಆ ಟಾಯ್ ತರ ಅಂತ ನಾನು ಆಟ ಆಡಕ್ ಕೊಡಲ್ಲ ಅವನ್ಗೆ ಅವ್ನ್ ಜಾಸ್ತಿ ಇದೆ ಎಲಿಫೆಂಟ್ ಅಂದ್ರೆ ಚಿಕ್ಕ ವಯಸ್ಸಿದ್ದಾಗಿಂದನು ತುಂಬಾ ಇಷ್ಟ ಅವನ್ಗೇನ್ ಕೊಡಲ್ಲ ನಾನು ಬಟ್ ಇದು ಪುಟಾಣಿ ಎಲಿಫೆಂಟ್ ಹೇಗಿದೆ ಅಂತ ಹೇಳಿ ನಾನ್ ಪೂಜೆ ಮಾಡಕ್ಕಂತ ತಂದಿರೋದು ಇದರ ರೇಟ್ ಬಂದ್ಬಿಟ್ಟು 225 rupees ಕೊಟ್ಟೆ ನಾನು 225 rupees ಹೇಗಿದೆ ನೋಡಿ ಚೆನ್ನಾಗಿದೆಯಲ್ಲ ಈ ತರ ಇದನ್ನ ತಗೊಂಡೆ ಮತ್ತೆ ಇಷ್ಟೇ ತಗೊಂಡಿರೋದು ಮತ್ತೆ ನಾನು ತಗೊಂಡಿದ್ದು ಮಸಾಲೆ ಐಟಮ್ ತಗೊಂಡ್ ಬಂದೆ ಸುಬ್ರಹ್ಮಣ್ಯನಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿದು ಅಂತ ಹೇಳಿ ಇದನ್ನ ತಗೊಂಡ್ ಬಂದೆ ಇದು ಎಷ್ಟು ಒಂದು ಅನಾನಸ್ ಸರಿ ಅನಾನಸ್ ಅಲ್ಲ ಇದಕ್ಕೆ ಏನ್ ಹೇಳ್ತಾರಪ್ಪ ನಮಗೂ ಇದ್ರ ಹೆಸರ ನೆನಪಿಲ್ಲ ಬಟ್ ಇದನ್ನ ರೈಸ್ ಮಾಡುವಾಗ ಮಸಾಲೆ ಐಟಮ್ ಮಾಡುವಾಗ ಯೂಸ್ ಮಾಡ್ತಾರೆ ಇದು ಇದಕ್ಕೇನ್ ಹೇಳ್ತಾರೆ ಕಮೆಂಟ್ ಮಾಡಿ ನನಗೂ ಗೊತ್ತಿಲ್ಲ ತಗೊಂಡ್ ಬಂದಿದ್ದೀನಿ 100 grams ತಗೊಂಡ್ ಬಂದಿದ್ದೀನಿ ಇದನ್ನ ಇದು ಇದು ಬಂದ್ಬಿಟ್ಟು ರಸಂಗ್ ಹಾಕ್ತಾರಂತೆ ಇದ್ರ ಹೆಸರು ನನಗೆ ಗೊತ್ತಿಲ್ಲ ಅಲ್ಲಿ ಕೇಳಿದ್ವಿ ರಸಂಗ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತೆ ಏನಪ್ಪ ಫಿಶ್ ಮಾಡ್ಕೊಂಡ್ ತಿಂತಾರಲ್ಲ ಅವರಿಗೆ ಅಂತ ನಾವೆಲ್ಲ ಫಿಶ್ ಎಲ್ಲ ಗಿಶ್ ಎಲ್ಲ ತಿನ್ನಲ್ಲ ನಾವು ಫುಲ್ಲು ವೆಜ್ ಅದೆಲ್ಲ ನಾನ್ ವೆಜ್ ಎಲ್ಲ ತಿನ್ನಲ್ಲ ಅದಕ್ಕೆ ಅಂತ ನಾನು ರಸಂ ಮಾಡ್ತೀನಲ್ವಾ ರಸಂಗ್ ಹಾಕಕ್ಕೆ ಅಂತ ತಗೊಂಡ್ ಬಂದೆ ಅವ್ನ್ ಕೇಳಿದೀನಿ ಅವ್ರ ಶಾಪ್ ಅಲ್ಲಿ ಅದನ್ನ ಕೂಡ ವಿಡಿಯೋ ಮಾಡಿದೀನಿ ಲಾಸ್ಟ್ ಅಲ್ಲಿ ಹಾಕ್ತೀನಿ ಅದನ್ನ ಕೂಡ ಇದ್ರ ಹೆಸರು ಏನು ಅಂತ ಇತರ ಚಿಕ್ ಚಿಕ್ಕದಾಗಿದೆ ನಿಮಗ್ ಗೊತ್ತಿದ್ರೆ ಕಮೆಂಟ್ ಮಾಡಿ ನೆಕ್ಸ್ಟ್ ಇದು ಕಲ್ಹೂವು ಅಂತ ಹೇಳ್ತಾರೆ ಗೊತ್ತು ನನಗೆ ಇದಕ್ಕೆ ಒಂದೊಂದು ಹೆಸರು ಗೊತ್ತು ಒಂದೊಂದ್ ಹೆಸರು ಗೊತ್ತಿಲ್ಲ ತೋರಿಸ್ತೀನಿ ಯಾವ ತರ ಇದೆ ಅಂತ ಮಸಾಲೆ ಅಂದ್ರೆ ಮಸಾಲೆ ಖಾರ ಮಾಡುವಾಗ ಜಾಸ್ತಿ ಯೂಸ್ ಮಾಡ್ತಾರೆ ಬಟ್ ಒಂದೊಬ್ಬೊಬ್ಬರು ರೈಸ್ ಪಲಾವ್ ಮಾಡ್ತಾ ಇರ್ತಾರಲ್ಲ ಅವಾಗ್ಲೂ ಯೂಸ್ ಮಾಡ್ತಾರೆ ನೆಕ್ಸ್ಟ್ ಇದು ಬ್ಲಾಕ್ ಕಾರ್ಮಮ್ ಯಾಲಕ್ಕಿ
ಅಂದ್ರೆ ನಾರ್ಮಲ್ ಯಾಲಕ್ಕಿನ ಈ ತರ ಇದು ಬ್ಲಾಕ್ ಕಲರ್ ಅಲ್ಲಿ ಇರೋದು ಹಾಕಿದ್ರೆ ತುಂಬಾ ಟೇಸ್ಟಿ ಆಗುತ್ತೆ ಬಟ್ ತುಂಬಾ ಸ್ಪೈಸ್ ಇದು ನೋಡಿ ಹೇಗಿದೆ ಅಂತ ಈ ತರ ಇದೆ ಬ್ಲಾಕ್ ಕಾರ್ಡಮಮ್ ರೈಸ್ ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ ಮತ್ತೆ ಸ್ಮೆಲ್ ನು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಹೋಟಲ್ ಅಲ್ಲೆಲ್ಲ ನೋಡಬಹುದು ಒಬ್ಬೊಬ್ಬರಿಗೆ ರೈಸ್ ಮಾಡಿದಾಗ ಇದು ಸಿಕ್ಕಿದ್ರೆ ಇದು ಬ್ಲಾಕ್ ಕಾರ್ಡಮಮ್ ಕರಿ ಯಾಲಕ್ಕಿ ಇರುತ್ತೆ ಅಂತ ನನಗೆ ರೀಸೆಂಟ್ ಆಗಿ ಗೊತ್ತಾಗಿರೋದು ಅಂದ್ರೆ ಒಂದು ವರ್ಷ ಆಯ್ತು ಗೊತ್ತಾಗಿ ನನಗೆ ಅದು ಯೆಲ್ಲೋಯಿಶ್ ಕಲರ್ ಬರುತ್ತಲ್ಲ ಅಂತ ಗ್ರೀನ್ ಯೆಲ್ಲೋಯಿಶ್ ಅದೇ ಯಾಲಕ್ಕಿ ಗೊತ್ತಿತ್ತು ಬಟ್ ಈ ತರ ಬ್ಲಾಕ್ ಕಲರ್ ಮಸಾಲೆ ಐಟಮ್ ಅಲ್ಲಿ ಇರುತ್ತೆ ಅಂತ ನನಗೆ ಗೊತ್ತಾಗಿದ್ದೆ ಇವಾಗ ಇಲ್ಲಿ ಬಂದ್ಮೇಲೆ ನೆಕ್ಸ್ಟ್ ಇದು ಬ್ಲಾಕ್ ಪೆಪ್ಪರ್ ಕರಿಮೆಣಸು ಇದೆಲ್ಲರೂ ನೋಡಿರ್ತೀರಾ ಇದನ್ನ ತಗೊಂಡ್ಬಂದಿದ್ದೀನಿ ಇದು ಒಂಥರ ಇದಕ್ಕೇನು ಹೇಳ್ತಾರೆ ನನಗೂ ಗೊತ್ತಿಲ್ಲ ಬಟ್ ಇದು ಅನಾನಸ್ ಚಿಕ್ಕ ಅನಾನಸ್ ಹೂವು ಅಂತ ಏನು ಹೇಳ್ತಾರಂತೆ ಅಷ್ಟೇ ಈ ತರ ಇದೆ ನೋಡಿ ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಸ್ಪೈಸ್ ಜಾಸ್ತಿ ಇದೆಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು ಇದು ಕರಿ ಜೀರಿಗೆ ಅಂತ ಬರುತ್ತಲ್ಲ ಇದು ಆಕ್ಚುಲಿ ರಕ್ಷಿತ್ ತಗೊಂಡಿರೋದು ಅವ್ರು ಯಾವಾಗ್ಲೂ ಕಫ್ ಕೆಮ್ತಾ ಇರ್ತಾರೆ ಯಾವಾಗ್ಲೂ ಜೀರಿಗೆ ತಿಂತಾ ಇರ್ತಾರೆ ಅದಕ್ಕೆ ಕರಿ ಜೀರಿಗೆ ತಗೊಂಡ್ ಬಂದೆ ಚೆನ್ನಾಗಿರುತ್ತೆ ಇದು ಟೇಸ್ಟ್ನು ಚೆನ್ನಾಗಿರುತ್ತೆ ಮತ್ತೆ ತಿನ್ನಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಇಷ್ಟು ನಾನು ಮಸಾಲೆ ಐಟಮ್ ನ ತಗೊಂಡ್ ಬಂದಿರೋದು ಇದಕ್ಕೆ ಮಸಾಲೆ ಐಟಮ್ಗೆಲ್ಲ ಒಂದು 550 ರುಪೀಸ್ ಆಯ್ತು ಇಷ್ಟೇ ತಗೊಂಡ್ ಬಂದಿರೋದು ನಾನ್ ಶಾಪಿಂಗ್ ಮಾಡಿರೋದು ಇಷ್ಟೇ ಶೃಂಗೇರಿನಲ್ಲಿ ಈ ವಿಗ್ರಹಗಳನ್ನ ತಗೊಂಡೆ ಸಾರಿ ಹೊರನಾಡಲ್ಲಿ ಅನ್ನಪೂರ್ಣೇಶ್ವರಿ ವಿಗ್ರಹ ತಗೊಂಡೆ ಶೃಂಗೇರಿನಲ್ಲಿ ಸ್ಪೂನ್ ಮತ್ತೆ ಆನೆ ವಿಗ್ರಹನ ತಗೊಂಡೆ ನೆಕ್ಸ್ಟ್ ಸುಬ್ರಹ್ಮಣ್ಯನಲ್ಲಿ ಈ ತರ ಮಸಾಲೆ ಐಟಮ್ ತಗೊಂಡೆ ಇಷ್ಟೇ ನಾನು ಶಾಪಿಂಗ್ ಮಾಡಿರೋದು ಬ್ಯಾಗ್ ಕೂಡ ಶೃಂಗೇರಿನಲ್ಲೇ ತಗೊಂಡೆ ಮತ್ತೆ ಜಾಸ್ತಿ ಪ್ರಸಾದ ಅದು ಇದು ಅಂತ ಏನು ತರಲಿಲ್ಲ ಮೂಲ ಪ್ರಸಾದ ಸುಬ್ರಹ್ಮಣ್ಯ ಇದರಲ್ಲೇ ತಗೊಂಡ್ ಬಂದಿದ್ದೆ ಅದನ್ನ ಕೂಡ ನೀರಲ್ಲಿ ಹಾಕಿ ನಾವ್ ಯಾವಾಗ್ಲೂ ಕುಡಿತಾ ಇರ್ತೀವಿ ಮನೇಲಿ ಮೂಲ ಪ್ರಸಾದ ಅಂದ್ರೆ ಅಲ್ಲಿ ಇದು ಮಡ್ ಬರುತ್ತೆ ಅದನ್ನ ಕೊಡ್ತಾರೆ ಅದಕ್ಕೆ ಮೂಲ ಪ್ರಸಾದ ಅಂತ ಹೇಳ್ತಾರೆ ಅದನ್ನ ಯಾವಾಗ್ಲೂ ಎವ್ರಿ ಇಯರ್ ಹೋದಾಗ ತಗೊಂಡ್ ಬರ್ತೀವಿ ಅದು ಅಷ್ಟೇ ತಗೊಂಡ್ ಬಂದಿರೋದು ನಾನೇನು ಈ ತರ ಬಳೆ ಆಗಿರ್ಬೋದು ಏನಾದ್ರೂ ಆತರ ಜುವೆಲ್ಸ್ ಆಗಿರ್ಬೋದು ಆತರ ತುಂಬಾ ಇರುತ್ತೆ ನಾನು ಅದೇನು ತಗೊಂಡ್ ಬಂದಿಲ್ಲ ನನಗೆ ಇದೇನ್ ಕಾಳ ಅಂದ್ರಿ ಜುಮ್ಮನ್ ಕಾಳು ಕಂಚಿನ ಮುಗ್ಗ ಇದು ಕೊಟ್ರ 50 ಗ್ರಾಮ್ ಕಲ್ಲು ಕೊಟ್ಟಿದ್ದೀರಾ ಅದು ಇದಕ್ ಹಾಕ ಮಸಾಲೆ ಚಾಕ್ಲೇಟ್ ಟೀ ತಗೊಳನ್ರಿ ಚಾಕ್ಲೇಟ್ ಮಸಾಲ ಟೀ ಪೌಡರ್ ಟೀ ನಾರ್ಮಲ್ ಟೀ ಪೌಡರ್ ಹಾಕ್ತೀವಲ್ವಾ ಅದನ್ನೇ ಅದನ್ನ ಹಾಕೋದು ಮಸಾಲ ಪೌಡರ್ ಮತ್ತೇನ್ ತಗೊಳ್ಳೋಣ ನನ್ನ ಶಾಪಿಂಗ್ ನಿಮ್ಗೆ ಹೆಂಗ ಅನಿಸ್ತು ನೀವು ಹೋದಾಗ ದೇವ್ರ ವಿಗ್ರಹನ ತರ್ತೀರಾ ಅಂತ ಕಮೆಂಟ್ ಮಾಡಿ ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಬಾಯ್ ಬಾಯ್.